ಇವತ್ತೊಂದು ಕಷಾಯ ಮಾಡುವ. ಕೆಮ್ಮಿಗೆ, ಕೆಮ್ಮು ಕಫ ಎಲ್ಲ ಹೋಗ್ತದೆ. ಇದೆಂತ ಗೊತ್ತುಂಟ, ಇದು ಅಮೃತ ಬಳ್ಳಿ. ಇದರ ಎಲೆ ಮತ್ತು ತುಳಸಿ, ಶುಂಠಿ, ವೀಳ್ಯದೆಲೆ ಎಲ್ಲ ಹಾಕಿ ಒಂದು ಕಷಾಯ ಮಾಡೋದು. ಮತ್ತು ಸ್ವಲ್ಪ ತುಳಸಿ ಎಲೆ ಬೇಕು. ವೀಳ್ಯದೆಲೆ ಬೇಕು. ವೀಳ್ಯದೆಲೆ ಒಂದು 2 3 4 ಬೇಕು. ಸೊಪ್ಪೆಲ್ಲ ಹಾಕಿ ಒಂದು ತುಂಡು ಶುಂಠಿ ಹಾಕಬೇಕು, 1 ಸ್ಪೂನು ಕರಿಮೆಣಸಿನ ಪುಡಿ ಮತ್ತು 1 ಸ್ಪೂನ್ ಅರಸಿನ, 1 ತುಂಡು ಬೆಲ್ಲ ಹಾಕಿ ಕಷಾಯಕ್ಕೆ. ಇಲ್ಲದ್ರೆ ಮಕ್ಕಳೆಲ್ಲ ಕುಡಿಲಿಕ್ಕಿಲ್ಲ. ಮತ್ತು ಸ್ವಲ್ಪ ಹೊತ್ತು ಬೇಯಬೇಕು. ಇದರ ರಸ ಎಲ್ಲ ಬರಬೇಕು. ಒಂದು 20 ನಿಮಿಷ ಬೇಯಬೇಕು ಆಗ್ತದೆ. ಮಕ್ಕಳಿಗೆಲ್ಲ 1 ಗ್ಲಾಸ್ ಕೊಡಬೇಡಿ, 1 ಸ್ಪೂನ್ ಕೊಟ್ಟರೆ ಸಾಕು. ಸಣ್ಣ ಮಕ್ಕಳಿಗೆ ಕೊಡಬೇಡಿ, ಒಂದು 5 ವರ್ಷದ ಮಕ್ಕಳಿಗೆಲ್ಲ ಕೊಡ್ಬೋದು, 1 2 ಸ್ಪೂನೆಲ್ಲ. ದೊಡ್ಡವರಿಗೆ 1 ಗ್ಲಾಸ್ ಕುಡಿಬೇಕು.